Hi students, in today's class we'll discuss about the integration. So integration is a very important topic for your exam. So not only for your exam, for your further studies it is a very important topic. In the future only, without integration we can't do anything. So it is a very enjoyable topic. So before going to the concept, integration. So we'll discuss integration in general. So integration andre enu? So we know that what is the differentiation means. The differentiation means the changing of a quantity. One quantity is changing with respect to an another quantity. For example, so the differentiation nimge nanu best example kottiddu cutting the apple. So we are cutting the apple with respect to knife, we call it as differentiation. Is it? So what is the meaning of integration andre? So in the simple way, what we do the differentiation, the reverse process we call it as integration. In the integration, so what we do antandre, so ivaga while doing the differentiation we are cutting the apple, so the same apple we are rejoining, that we call it as integration. Is it clear? Is it okay? So any quantity what we done the differentiation, so ಏನು ನಾವು ಏನು ಮಾಡಿದೀವೋ ಡಿಫ್ರೆನ್ಸಿಯೇಷನ್ ಪ್ರತಿಯೊಂದನ್ನು ನಾವು ರಿವರ್ಸ್ ಪ್ರೊಸೆಸ್ ಮಾಡ್ಕೊಂಬಂದರೆ ದಟ್ ವಿ ಕಾಲ್ಡ್ ಆಸ್ ಇಂಟಿಗ್ರೇಷನ್. ಅಂದರೆ ಇವಾಗ ಈ ಸೃಷ್ಟಿಯಲ್ಲಿ ನಾವೇನೇ ಮಾಡಿದ್ರೂ ಕೂಡ ಅದನ್ನು ಮತ್ತೆ ನಾವು ರಿವರ್ಸ್ ಪಡ್ಕೋಬೋದು. ಆ ಥರನೇ ಡಿಫ್ರೆನ್ಸಿಯೇಷನ್ ಮಾಡಿದ್ದೀವಿ, ಅದನ್ನು ಒಂದು ನಾವು ಡಿಫ್ರೆನ್ಸಿಯೇಷನ್ ಮಾಡಿದ್ದೀವಿ ಅಂತಂದರೆ ಅದನ್ನು ಒಂದು ಕ್ವಾಂಟಿಟಿ ಚೇಂಜ್ ಆಗ್ತಿದೆ ಅಂತಂತಂದರೆ ಆ ಕ್ವಾಂಟಿಟಿನ ಮತ್ತೆ ಅಗೇನ್ ರಿವರ್ಸ್ ಪ್ರೊಸೆಸ್ ಪಡ್ಬೋದು. ಆ ರಿವರ್ಸ್ ಪ್ರೊಸೆಸ್ ನಾವೇನಂತ ಹೇಳ್ತೀವಿ ಇಂಟಿಗ್ರೇಷನ್. ಇಸ್ ಇಟ್ ಕ್ಲಿಯರ್? ಇನ್ ದ ಮ್ಯಾಥಮೆಟಿಕಲ್ ವೇ, ಸೊ ಇನ್ ದ ಮ್ಯಾಥಮೆಟಿಕ್ಸಲ್ಲಿ, ಸೊ ಹೌ ವಿ ಆರ್ ಯೂಸಿಂಗ್ ದ ಇಂಟಿಗ್ರೇಷನ್, ವಾಟ್ ಆರ್ ದ ಕ್ಯಾರೆಕ್ಟರಿಸ್ಟಿಕ್ಸ್ ಆ್ಯಂಡ್ ಹೌ ದ ಇಂಟಿಗ್ರೇಷನ್ ಈಸ್ ದೇರ್ ಅನ್ನೋದನ್ನ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಓಕೆನಾ? ಸೊ ವಿ ಆಲ್ರೆಡಿ ನೋ ದಟ್ ಲೆಟ್ ಎಫ್ ಆಫ್ ಎಕ್ಸ್ ಮೇ ಬಿ ಎನಿ ಫಂಕ್ಷನ್, ಲೆಟ್ ಎಫ್ ಆಫ್ ಎಕ್ಸ್ ಮೇ ಬಿ ಎನಿ ಫಂಕ್ಷನ್, ಲೆಟ್ ಎಫ್ ಆಫ್ ಎಕ್ಸ್ ಮೇ ಬಿ ಎನಿ ಫಂಕ್ಷನ್. ಸೊ if you differentiate this function, let y is equal to f of x, so differentiate this function, the differentiation of this one is dy by dx is equal to the differentiation of f of x is the differentiation of a function, we get an another function, let we take the another function as capital f of x. Is it clear? So while differentiation of sin x you will get another function cos x. Is it clear? The differentiation of cos x is minus sin x. So while differentiating one function you get the another function. Here the differentiation of f of x is capital F of x. Now if you integrate this function, the integration we call it as the reverse process, means if you integrate this function you will get the this term. Is it clear? If you integrate this term you will get this term. While differentiating this f of x we will get the capital F of x, while integrating the capital F of x we will get the small f of x. Is it clear? Now the what is the integration, how to integrate means like this, the integration of f of x into dx is equal to f of x plus c. So this is how we are integrating. Sarina? So the integration is the reverse process of differentiation. The integration is reverse process of differentiation. The integration is also called as antiderivative. Is it clear? The integration now enanta karithivi, it is called as antiderivative. Antiderivative alla, antiderivative. Is it clear? Now here the symbol used for the integration is like this. This is a symbol used for the integration. So this is a symbol used for the integration. So what is the meaning of this one means integration with respect to x, the integration of this function with respect to x. So integration with respect to me x means we are writing like this. Is it clear? After the integration we have a c here, plus c. What is this plus c means? The plus c we call it as integral constant. This is a integral constant. Why we need this integral constant? Why while doing the integration integral constant enak bartute antandre nimge artha agakke nanu baala simple aagi helthini. So nimge ond example kottide. What is that example antandre ivaga ondu ಆ್ಯಪಲ್ನ ಡಿಫ್ರೆನ್ಸಿಯೇಷನ್ ಮಾಡಿದ್ರೆ, ಸೊ ದಟ್ ಒಂದು ಆ್ಯಪಲ್ನ ಕಟ್ ಮಾಡಿದ್ರೆ,
ಒಂದು ಆ್ಯಪಲ್ನ ಕಟ್ ಮಾಡಿದ್ರೆ ದಟ್ ವಿ ಕಾಲ್ಡ್ ಆಸ್ ಡಿಫ್ರೆನ್ಷಿಯೇಷನ್ ಅಂತ ಹೇಳಿದ್ದೆ. ಸೊ ಮೀನ್ಸ್ ಇಫ್ ದ ಕಟ್ಟಿಂಗ್ ದ ಆ್ಯಪಲ್ ವಿತ್ ರೆಸ್ಪೆಕ್ಟ್ ಟು ನೈಫ್ ವಿ ಕಾಲ್ಡ್ ಆಸ್ ಡಿಫ್ರೆನ್ಷಿಯೇಷನ್. ವಿ ಆರ್ ಕಟ್ಟಿಂಗ್ ದ ಆ್ಯಪಲ್ ವಿತ್ ರೆಸ್ಪೆಕ್ಟ್ ಟು ನೈಫ್, ಸೊ ದ ಕ್ವಾಂಟಿಟಿ ಈಸ್ ಚೇಂಜಿಂಗ್, ಸೊ ದಟ್ ವಿ ಕಾಲ್ಡ್ ಆಸ್ ಡಿಫ್ರೆನ್ಷಿಯೇಷನ್. ಸೊ ಆಫ್ಟರ್ ದ ಕಟ್ಟಿಂಗ್ ದ ಆ್ಯಪಲ್ ವಿ ಗೆಟ್ ಟೂ ಪೀಸಸ್. ಸೊ ಎಗೇನ್ ದ ರೀಜಾಯ್ನಿಂಗ್ ವಿ ಕಾಲ್ಡ್ ಆಸ್ ಇಂಟಿಗ್ರೇಷನ್ ಅಂತ ಹೇಳಿದೆ ನಾನು, ಸರಿನಾ? ಅದನ್ನು ಮತ್ತೆ ನಾವು ರೀಜಾಯ್ನಿಂಗ್ ಮಾಡಿದ್ರೆ ದಟ್ ವಿ ಕಾಲ್ಡ್ ಆಸ್ ಇಂಟಿಗ್ರೇಷನ್. ವೈಲ್ ರೀಜಾಯ್ನಿಂಗ್ ದ ಪ್ರೋಸೆಸ್ ಆಫ್ ಆ್ಯಪಲ್, ಒಂದು ಆ್ಯಪಲ್ನ ಕಟ್ ಮಾಡಿದ ಮತ್ತೆ ರೀಜಾಯ್ನ್ ಮಾಡಿದಾಗ, ಸೊ ನೀವು ಎಷ್ಟೇ ಪರ್ಫೆಕ್ಟಾಗಿ ನೀವು ಜಾಯಿನ್ ಮಾಡಿದ್ರೂ ಕೂಡ ಅದು ಒರಿಜಿನಲ್ ಪೊಸಿಷನಿಗೆ ಬರಲ್ಲ. ಇಸ್ ಇಟ್ ಕ್ಲಿಯರ್? ಒರಿಜಿನಲ್ ಆ್ಯಪಲ್ ಹೆಂಗಿತ್ತೋ ಆ ಪೊಸಿಷನಿಗೆ ಬರಲ್ಲ, ಸರಿನಾ? ಸೊ ಎಲ್ಲೋ ಒಂದು ಕಡೆ ಏನೋ ಒಂದು ವೇರಿಯೇಷನ್ ಇರುತ್ತೆ, ಆ ವೇರಿಯೇಷನ್ನ ಓವರ್ಕಮ್ ಮಾಡೋದೇ ಪ್ಲಸ್ ಸಿ. ಮೀನ್ಸ್ ಇವಾಗ ಯಾವ್ದಾನ ಒಂದು ವಸ್ತು ಒಡೆದೋಗಿದೆ ಅಂತಂದರೆ ಆ ಒಡೆದೋಗಿರೋ ವಸ್ತುನ ನೀನು ಮತ್ತೆ ಗಮ್ ಹಾಕಿ ರೀಪ್ಲೇಸ್ ಮಾಡ್ಬೋದು. ಗಮ್ ಹಾಕಿ ರೀಪ್ಲೇಸ್ ಮಾಡಿದಾಗ ಆ ಒರಿಜಿನಲ್ಗೂ ಮತ್ತು ಇದಕ್ಕೂ ಡಿಫ್ರೆನ್ಸ್ ಇದ್ದೇ ಇರುತ್ತೆ. ಆ ಡಿಫ್ರೆನ್ಸ್ನ ಓವರ್ಕಮ್ ಮಾಡೋದೇ ಇದು. ಇಸ್ ಇಟ್ ಕ್ಲಿಯರ್? ಇಲ್ಲೂ ಕೂಡ ಅಷ್ಟೇ, ಒಂದು ಫಂಕ್ಷನ್ನ ಡಿಫ್ರೆನ್ಸಿಯೇಷನ್ ಮಾಡಿದೆಯಾ, ಆ ಫಂಕ್ಷನ್ನ ಡಿಫ್ರೆನ್ಸಿಯೇಷನ್ ಮಾಡಿದಾಗ ಒಂದು ಫಂಕ್ಷನ್ ಬಂತು, ಮತ್ತೆ ಅದನ್ನು ಇಂಟಿಗ್ರೇಷನ್ ಮಾಡಿದಾಗ, ಸೊ ಅದು ಒರಿಜಿನಲ್ ಪೊಸಿಷನಿಗೆ ಹೋಗಲ್ಲ. ಇಸ್ ಇಟ್ ಕ್ಲಿಯರ್? ಸೊ ಅದು ಒಂದು ವೇರಿಯೇಷನ್ ಇರುತ್ತೆ, ಆ ವೇರಿಯೇಷನ್ನ ಓವರ್ ಮಾಡೋದೆ ಇಂಟಿಗ್ರಲ್ ಕಾನ್ಸ್ಟೆಂಟ್. ಇಸ್ ಇಟ್ ಕ್ಲಿಯರ್? ಇಸ್ ಇಟ್ ಓಕೆ? ಸೊ ದ ಇಂಟಿಗ್ರಲ್ ಕಾನ್ಸ್ಟೆಂಟ್ ಈಸ್ ಜನರೇಟೆಡ್ ಬೈ ಪ್ಲಸ್ ಸಿ. ಫಾರ್ ಎವರಿ ಪ್ರಾಬ್ಲಮ್ ಅಂಡ್ ಫಾರ್ಮುಲಾ ವಿ ಯೂಸ್ ದಿಸ್ ಪ್ಲಸ್ ಸಿ. ಇಫ್ ಯು ಆರ್ ನಾಟ್ ರೈಟಿಂಗ್ ದಿಸ್ ಪ್ಲಸ್ ಸಿ, ಪ್ಲಸ್ ಸಿನ ನೀವು ಏನಾದರೂ ಬರೀಲಿಲ್ಲ ಅಂತಂತಂದರೆ ನಿಮಗೆ ಮಾರ್ಕ್ಸ್ ಹೋಗುತ್ತೆ. ಪ್ಲಸ್ ಸಿನ ಬರೀಲೇಬೇಕು ಫಾರ್ ಎವರಿ ಟರ್ಮ್, ಫಾರ್ ಎವರಿ ಪ್ರಾಬ್ಲಮ್ ಅಂಡ್ ಎವರಿ ಫಾರ್ಮುಲಾ ಯು ವಾಂಟ್ ಟು ರೈಟ್ ದಿಸ್ ಪ್ಲಸ್ ಸಿ. ಇಸ್ ಇಟ್ ಕ್ಲಿಯರ್? ಇಸ್ ಇಟ್ ಓಕೆ? ಆ್ಯಂಡ್ ಸೊ ವಾಟ್, ಸೊ ಆಲ್ರೆಡಿ ವಿ ನೋ ದಟ್ ದಿಸ್ ಇಸ್ ಅ ಸಿಂಬಲ್, ದಿಸ್ ಇಸ್ ಅ ಸಿಂಬಲ್ ಯೂಸ್ ಫಾರ್ ದ ಇಂಟಿಗ್ರೇಷನ್. ಸೊ ವಾಟ್ ವಿ ಕಾಲ್ ಇಟ್ ಆಸ್ ಇಂಟಿಗ್ರೇಷನ್ ವಿತ್ ರೆಸ್ಪೆಕ್ಟ್ ಟು ಎಕ್ಸ್. ಇಂಟಿಗ್ರೇಷನ್ ವಿತ್ ರೆಸ್ಪೆಕ್ಟ್ ಟು ಎಕ್ಸ್. ಇಸ್ ಇಟ್ ಕ್ಲಿಯರ್? ಸೊ ದಿಸ್ ಈಸ್ ಅಬೌಟ್ ದ ಬ್ರೀಫ್ ಡಿಸ್ಕಷನ್ ಆಫ್ ಇಂಟಿಗ್ರೇಷನ್. ಇಸ್ ಇಟ್ ಕ್ಲಿಯರ್? ಸೊ ನಿಮಗೆ ಕೀ ಪಾಯಿಂಟ್ಸ್ ಇನ್ನೊಂದ್ಸರಿ ರಿಮೆಂಬರ್ ಮಾಡ್ತೀನಿ ನೋಡಿ. ದ ರಿವರ್ಸ್ ಪ್ರೋಸೆಸ್ ಆಫ್ ಡಿಫ್ರೆನ್ಷಿಯೇಷನ್ ವಿ ಕಾಲ್ ಇಟ್ ಆಸ್ ಇಂಟಿಗ್ರೇಷನ್. ವಾಟ್ ವಿ ಗೆಟ್ ದ ಆನ್ಸರ್ಸ್ ಇನ್ ದ ಡಿಫ್ರೆನ್ಷಿಯೇಷನ್, ದೋಸ್ ಆರ್ ದ ಕ್ವಶನ್ಸ್ ಆಫ್ ಇಂಟಿಗ್ರೇಷನ್. ಇಸ್ ಇಟ್ ಕ್ಲಿಯರ್? ನೋಡಿ ಇನ್ನೊಂದ್ಸರಿ ಹೇಳ್ತೀನಿ. ವಾಟ್ ಆರ್ ದ ಆನ್ಸರ್ಸ್ ಆಫ್ ಡಿಫ್ರೆನ್ಷಿಯೇಷನ್, ಸೊ ದೋಸ್ ಆರ್ ದ ಕ್ವಶನ್ಸ್ ಆಫ್ ಇಂಟಿಗ್ರೇಷನ್. ದೋಸ್ ಆರ್ ಸೊ ವಾಟ್ ಆರ್ ದ ಇಫ್ ದ ಕ್ವಶನ್ಸ್ ಆಫ್ ಡಿಫ್ರೆನ್ಷಿಯೇಷನ್ ಈಸ್ ಆನ್ಸರ್ಸ್ ಆಫ್ ಇಂಟಿಗ್ರೇಷನ್ ಅಷ್ಟೇ. ಇಸ್ ಕ್ಲಿಯರ್? ಇದನ್ನು ಅರ್ಥ ಮಾಡ್ಕೊಬಿಡ್ರಿ. ಸೊ ದಿಸ್ ಇಸ್ ಅ ರಿವರ್ಸ್ ಪ್ರೋಸೆಸ್, ಇಟ್ ಈಸ್ ಅ ರಿವರ್ಸ್ ಪ್ರೋಸೆಸ್. ಸೊ ದ ಸಿಂಬಲ್ ಯೂಸ್ಡ್ ಫಾರ್ ದ ಇಂಟಿಗ್ರೇಷನ್ ಈಸ್ ದಿಸ್ ಒನ್. ಸೊ ದಿಸ್ ಲೈಕ್ ದಿಸ್ ವಿ ಆರ್ ಯೂಸಿಂಗ್ ದ ಸಿಂಬಲ್ ಯೂಸ್ಡ್ ಫಾರ್ ದ ಇಂಟಿಗ್ರೇಷನ್. ಸೊ ವಾಟ್ ಇಸ್ ದ ಮೀನಿಂಗ್ ಆಫ್ ದಿಸ್ ಒನ್ ಮೀನ್ಸ್, ಸೊ ದಿಸ್ ಈಸ್ ಇಂಟಿಗ್ರೇಷನ್ ವಿತ್ ರೆಸ್ಪೆಕ್ಟ್ ಟು ಎಕ್ಸ್. ವಾಟ್ ಇಸ್ ದ ಮೀನಿಂಗ್ ಆಫ್ ದಿಸ್ ಒನ್? ಇಂಟಿಗ್ರೇಷನ್ ವಿತ್ ರೆಸ್ಪೆಕ್ಟ್ ಟು ಎಕ್ಸ್. ಸೊ ಆಫ್ಟರ್ ದಟ್ ಇಂಟಿಗ್ರೇಷನ್ ವಿ ಗೆಟ್ ಒನ್ ಟರ್ಮ್, ದಿಸ್ ವಿ ಕಾಲ್ ಇಟ್ ಆಸ್ ಇಂಟಿಗ್ರಲ್ ಕಾನ್ಸ್ಟೆಂಟ್. ಇಸ್ ಇಟ್ ಕ್ಲಿಯರ್? ದಿಸ್ ವಿ ಕಾಲ್ ಇಟ್ ಆಸ್ ಇಂಟಿಗ್ರಲ್ ಕಾನ್ಸ್ಟೆಂಟ್. ಒಂದು ಫಂಕ್ಷನ್ನ ನಾವು ಇಂಟಿಗ್ರೇಟ್ ಮಾಡ್ತೀವಲ್ಲ, ದಟ್ ವಿ ಕಾಲ್ ಇಟ್ ಆಸ್ ಇಂಟಿಗ್ರೇಂಡ್. ಓಕೆನಾ? ಯಾವುದೋ ಒಂದು ಫಂಕ್ಷನ್ನ ನಾವು, ಈ ಫಂಕ್ಷನ್ನ ನಾವು ಇಂಟಿಗ್ರೇಷನ್ ಮಾಡ್ತಿದ್ದೀವಿ ಅಂತಂದರೆ ಆ ಫಂಕ್ಷನ್ನ ನಾವೇನಂತ ಹೇಳ್ತೀವಿ? ಇಂಟಿಗ್ರೇಂಡ್ ಅಂತ ಕರಿತೀವಿ. ಇಸ್ ಇಟ್ ಕ್ಲಿಯರ್? ಇಸ್ ಇಟ್ ಓಕೆ? ಸೊ ದಿಸ್ ಈಸ್ ಅ ಬ್ರೀಫ್ ಡಿಸ್ಕಷನ್ ಆನ್ ದ ಇಂಟಿಗ್ರೇಷನ್. ಸೊ ವಿಲ್ ಡಿಸ್ಕಸ್ ಸಮ್ ಫಾರ್ಮುಲಾಸ್ ಆನ್ ಇಂಟಿಗ್ರೇಷನ್. ವಿಲ್ ಡಿಸ್ಕಸ್ ಸಮ್ ಫಾರ್ಮುಲಾಸ್ ಆನ್ ಇಂಟಿಗ್ರೇಷನ್. ಟೇಕ್ ಅ ಸ್ಕ್ರೀನ್ ಶಾಟ್ ಆಫ್ ದಿಸ್ ಆ್ಯಂಡ್ ಕಾಪಿ ಟು ಯುವರ್ ನೋಟ್ಸ್. ಸೊ ವಿಲ್ ಡಿಸ್ಕಸ್ ಫಾರ್ಮುಲಾ ನೌ. ಸ್ಟೂಡೆಂಟ್ಸ್, ನೌ ವಿಲ್ ಡಿಸ್ಕಸ್ ದ ಫಾರ್ಮುಲಾಸ್ ಆನ್ ದ ಇಂಟಿಗ್ರೇಷನ್. ಸಿನ್ಸ್ ವಿ ನೋ ದ ಸೊ ಡಿಫ್ರೆನ್ಸಿಯೇಷನ್ ಇಸ್ ಅ ರಿವರ್ಸ್ ಪ್ರೋಸೆಸ್, ಇಂಟಿಗ್ರೇಷನ್ ಇಸ್ ಅ ರಿವರ್ಸ್ ಪ್ರೋಸೆಸ್ ಆಫ್ ಡಿಫ್ರೆನ್ಸಿಯೇಷನ್. ಸೊ ವಾಟ್ ವಿ ಹ್ಯಾವ್ ಎ ಫಾರ್ಮುಲಾಸ್ ಇನ್ ದ ಡಿಫ್ರೆನ್ಸಿಯೇಷನ್ ಅದೆಲ್ಲ ಉಲ್ಟಾ ಬರ್ಕೊಂತ ಬಂದರೆ ದಟ್ ವಿ ಕಾಲ್ ಇಟ್ ಆಸ್ ಇಂಟಿಗ್ರೇಷನ್ ಅಲ್ವಾ? ಸೊ ನಾವೇನು ಮಾಡ್ತಾ ಹೋಗೋಣ, ಈ ಕಡೆ ಡಿಫ್ರೆನ್ಸಿಯೇಷನ್ ಫಾರ್ಮುಲಾಸ್ ಬರೀತಾ ಹೋಗೋಣ. ಈ ಸೊ ಅದರ ಉಲ್ಟಾ ವಿ ಕಾಲ್ ಇಟ್ ಆಸ್ ಇಂಟಿಗ್ರೇಷನ್. ಇಸ್ ಇಟ್ ಕ್ಲಿಯರ್? ಇಸ್ ಇಟ್ ಓಕೆ? ಸೊ ಇಲ್ಲಿ ಮತ್ತೆ ನಮಗೇನು ಹೊಸದೇನು ಇರೋದಿಲ್ಲ ಅಲ್ವಾ? ಸೊ ನಿಮ್ಗೆ ಆಲ್ರೆಡಿ ಗೊತ್ತಿರೋದ್ರಿಂದ, ಸೊ ಇಂಟಿಗ್ರೇಷನ್ ಇಸ್ ಅ ರಿವರ್ಸ್ ಪ್ರೋಸೆಸ್ ಆಫ್ ಡಿಫ್ರೆನ್ಸಿಯೇಷನ್. ಅದಕ್ಕೋಸ್ಕರ ವಿ ರೈಟ್ ದ ಫಾರ್ಮುಲಾಸ್ ಆಫ್ ಡಿಫ್ರೆನ್ಸಿಯೇಷನ್ ಇಯರ್. ಸೊ ವಾಟ್ ವಿ ಹ್ಯಾವ್ ಎ ಫಾರ್ಮುಲಾಸ್ ಇನ್ ದ ಡಿಫ್ರೆನ್ಸಿಯೇಷನ್ ದಿಸ್ ಸೈಡ್, ಸೊ ವಿಲ್ ರೈಟ್ ಉಲ್ಟಾ. ಸೊ ಉಲ್ಟಾ ಬರ್ಕೊಂತ ಬಂದರೆ ದಟ್ ವಿ ಗೆಟ್ ಇಂಟಿಗ್ರೇಷನ್. ಓಕೆನಾ? ನಾವು ದ ಡಿಫ್ರೆನ್ಸಿಯೇಷನ್ ಆಫ್ ಎಕ್ಸ್ ಟು ದಿ ಪವರ್ ಆಫ್ ಎನ್ ಪ್ಲಸ್ ಒನ್ ಬೈ ಎನ್ ಪ್ಲಸ್ ಒನ್, ಸೊ ದಿಸ್ ಈಸ್ ಈಕ್ವಲ್ ಟು ಇಯರ್. ಸೊ ದ ಡಿಫ್ರೆನ್ಸಿಯೇಷನ್ ಆಫ್ ದಿಸ್ ಒನ್, ವಾಟ್ ಇಸ್ ದ ಡಿಫ್ರೆನ್ಸಿಯೇಷನ್ ಆಫ್ ದಿಸ್ ಒನ್? ಈಸ್
1 by n plus 1 is a constant. So the differentiation of x to the power of n plus 1 is n plus 1 into x to the power of n, means n plus 1 cancel, we get x to the power of n, is it? Means the integration of x to the power of n is what? The integration of x to the power of n is x to the power of n plus 1 by n plus 1 plus c. Is it clear? Here n is not equal to minus 1. Why n is not equal to minus 1 means, if n is equal to minus 1, then minus 1 plus 1 what? Minus 1 plus 1 is 0. Anything by 0 is infinity. So, adukoskara n is not equal to minus 1. Is it clear? Is it okay? So, notice, we know that differentiation of x to the power of n plus 1 by n plus 1. So, here 1 by n plus 1 is a constant. The differentiation of x to the power of n plus 1 is n plus 1 into x to the power of n. N plus 1, n plus 1 cancel. We left with x to the power of n. The integration of x to the power of n is x to the power of n plus 1 by n plus 1 plus c. So, yes, sir, ithara formula now differentiation of kalte ella ivaga yakse barithidira antandre now ithara formula kaltilla, but we learn the formula. Nan illi baritha idini melgade rough work idu sir, matte neevu ille bardira sumne nimge artha agle anta baritha idu. Differentiation of x to the power of n formula bardidivi. What is the differentiation of x to the power of n is n into x to the power of n minus 1, is it? N into x to the power of n minus 1. So ee formula badlu nan ee formula bardiradu yakandre namge in terms of integration of x to the power of n beku matte navu ee formula tara bardre so namge adu standard form agala idu standard form adakoskara navu ee formula na tagondirodu instead of this formula of differentiation navu ee formula bardu bittu navu idun baritha iradu artha aita is it clear sir yen sir idu differentiation formula list alli idu yadu barde illa anta confuse aagbedi instead of this formula navu idanna baritha idivi is it clear ಯಾಕಂದರೆ ನಮ್ಗೆ ಇಂಟಿಗ್ರೇಷನ್ನಲ್ಲಿ ಇದು ಸ್ಟ್ಯಾಂಡರ್ಡ್ ಫಾರ್ಮ್ ಅದಕ್ಕೋಸ್ಕರ ಇದು ಬರಬೇಕು ಅಂತಂದರೆ ಇದೇ ಬರೀಬೇಕು ಓಕೆನಾ ಇಸ್ ಕ್ಲಿಯರ್ ಇನ್ಸ್ಟೆಡ್ ಆಫ್ ದಿಸ್ ಫಾರ್ಮುಲಾ ಇದು ಬರೆದಿರೋದು ಓಕೆನಾ ನೆಕ್ಸ್ಟ್ ಡಿಫ್ರೆನ್ಷಿಯೇಷನ್ ಆಫ್ ಸೈನ್ ಎಕ್ಸ್ ವಾಟ್ ಇಸ್ ದ ಡಿಫ್ರೆನ್ಷಿಯೇಷನ್ ಆಫ್ ಸೈನ್ ಎಕ್ಸ್ ಇಸ್ ಕಾಸ್ ಎಕ್ಸ್ ಇಸ್ ಕ್ಲಿಯರ್ ನೋಡಲಿ ನಾ ದ ಇಂಟಿಗ್ರೇಷನ್ ಆಫ್ ಕಾಸ್ ಎಕ್ಸ್ ಈಸ್ ಸೈನ್ ಎಕ್ಸ್ ಪ್ಲಸ್ ಸಿ is it clear the integration of cos x is sin x plus c so nodili plus c baritha idini every term plus c baritha plus c is an integral constant ab barile beku okay na next differentiation of cos x what is the difference of cos x is minus sin x the difference of cos x is minus sin x means integration of sin x is minus cos x plus c ಮೈನಸ್ ಕಾ ಈ ಮೈನಸ್ ಈ ಕಡೆ ಬರೆದಿದ್ದೀನಿ ಓಕೆನಾ ಮೈನಸ್ ಕಾಸ್ ಎಕ್ಸ್ ಪ್ಲಸ್ ಸಿ ಓಕೆನಾ ನಮಗೆ ಈ ಕಡೆ ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಮೈನಸ್ ಬರೀಬಾರ್ದು ಸೊ ಅಕಸ್ಮಾತ್ ಲೆಫ್ಟ್ ಹ್ಯಾಂಡ್ ಸೈಡ್ ಏನಾದ್ರೂ ಮೈನಸ್ ಬಂದರೆ ಅದನ್ನು ಆರ್ ಎಚ್ ಎಸ್ಗೆ ದೊಪ್ತಾ ಇದೀವಿ ಅಷ್ಟೇ ನೋಡಿಲಿ ದ ಇಂಟಿಗ್ರೇಷನ್ ಆಫ್ ಸೈನ್ ಎಕ್ಸ್ ಇಸ್ ಮೈನಸ್ ಕಾಸ್ ಎಕ್ಸ್ ಪ್ಲಸ್ ಸಿ ನಿಮಗೆ ಆಲ್ರೆಡಿ ಹೇಳಿದ್ದೆ ನಾನು ಸರಿನಾ ನೋಡಿಲಿ ಇಲ್ಲಿ ಡಿಫ್ರೆನ್ಸಿಯೇಷನ್ ಆಫ್ ಕಾಸ್ ಈಸ್ ಮೈನಸ್ ಇಲ್ಲಿ ಇಂಟಿಗ್ರೇಷನ್ ಆಫ್ ಸೈನ್ ಈಸ್ ಮೈನಸ್ ಓಕೆನಾ ಸೊ ನಮಗೆ ಡಿಫ್ರೆನ್ಸಿಯೇಷನ್ ಇಂಟಿಗ್ರೇಷನ್ ಎರಡೂ ಸೇಮ್ ಇರೋದ್ರಿಂದ ಫಾರ್ಮುಲಾಸ್ ಕನ್ಫ್ಯೂಸ್ ಆಗ್ತವೆ ನೀವು ಕನ್ಫ್ಯೂಸ್ ಆಗಬೇಡಿ ಆಯ್ತಾ ಇಸ್ ಕ್ಲಿಯರ್ ನೀವು ಚೆನ್ನಾಗಿ ರಿವಿಷನ್ ಮಾಡ್ತಾ ಇದ್ರೆ ಚೆನ್ನಾಗಿ ನೋಡ್ಕೊತಾ ಇದ್ರೆ ನಿಮಗೆ ಕನ್ಫ್ಯೂಷನ್ ಆಗಲ್ಲ ಅದಕ್ಕೋಸ್ಕರ ನಿಮಗೆ ಪಕ್ಕ ಬರ್ತು ತೋರಿಸ್ತಾರೆ ಅದು ಡಿಫ್ರೆನ್ಸಿಯೇಷನ್ ಆಫ್ ಕಾಸ್ ಎಕ್ಸ್ ಇಸ್ ಮೈನಸ್ ಸೈನ್ ಎಕ್ಸ್ ಇಲ್ಲಿ ಕಾಸ್ ನೆಗೆಟಿವ್ ಇಂಟಿಗ್ರೇಷನ್ನಲ್ಲಿ ಕಾಸ್ ಪಾಸಿಟಿವ್ ಓಕೆನಾ ಡಿಫ್ರೆನ್ಸಿಯೇಷನ್ನಲ್ಲಿ ಸೈನ್ ಪಾಸಿಟಿವ್ ಇಂಟಿಗ್ರೇಷನ್ನಲ್ಲಿ ಸೈನ್ ನೆಗೆಟಿವ್ ಓಕೆನಾ ನೋಡಿ ಎಲ್ಲ ಉಲ್ಟಾ ಸೊ ಇಂಟಿಗ್ರೇಷನ್ ಬಂದಷ್ಟೇ ಎಲ್ಲ ಉಲ್ಟಾ ಆಗ್ತಿದೆ ಸರಿನಾ ಸೊ ಒಂದು ಇಂಟಿಗ್ರೇಷನ್ನು ಸ್ವಲ್ಪ ಹೊಸದಾಗಿರೋದ್ರಿಂದ ಸ್ವಲ್ಪ ಕನ್ಫ್ಯೂಷನ್ ಆಗ್ತದೆ ನೀವು ಈ ಸ್ಟಾರ್ಟಿಂಗಲ್ಲೇ ಫಾರ್ಮುಲಾಸ್ನೆಲ್ಲ ಚೆನ್ನಾಗಿ ರಿವಿಷನ್ ಮಾಡಿಬಿಟ್ರಿ ಅಂತಂದರೆ ಸೊ ನಿಮಗೆ ಈಸಿ ಆಗ್ತಾ ಹೋಗುತ್ತೆ ಇಸ್ ಕ್ಲಿಯರ್ ನಾವು ನೆಕ್ಸ್ಟ್ ಡಿಫ್ರೆನ್ಸಿಯೇಷನ್ ಆಫ್ ಟ್ಯಾನ್ ಎಕ್ಸ್ ಡಿಫ್ರೆನ್ಸಿಯೇಷನ್ ಆಫ್ ಟ್ಯಾನ್ ಎಕ್ಸ್ ಈಸ್ ಸೀಕೆಂಟ್ ಸ್ಕ್ವೇರ್ ಎಕ್ಸ್ ಓಕೆನಾ ಸೊ ದ ಇಂಟಿಗ್ರೇಷನ್ ಆಫ್ ಸೀಕೆಂಟ್ ಸ್ಕ್ವೇರ್ ಎಕ್ಸ್ ಈಸ್ tan x plus c the integration of secant square x is tan x plus c next differentiation of cot x the differentiation of cot x is minus cosecant square x so integration of cosecant square x is minus cot x plus c minus cot x plus c
differentiation of secant x into tan x, integration of secant x into tan x is secant x plus c. Just we are writing reverse, illa eno changes illa, is it clear? So nodi, integration of cosecant square x is minus cot x plus c, so integration of secant square x is tan x plus c. Just we are writing the reverse order, so nothing change here, is it clear? The differentiation of cosecant x, what is the reverse cosecant x is minus cosecant x into cot x, means integration of cosecant x into cot x is minus cosecant x plus c, minus cosecant x plus c. Is it clear? So this is these are the formulas of integration. So you know we have so many formulas, so we will write in another page. So once again I am revising for you people. So illi nodi, differentiation of tan x is secant square x. So here the integration of secant square x is tan x plus c. So what we have result here, that is a question here, okay na? So adu name geliddu, okay na? Differentiation of cot x is minus cosecant square x, the integration of cosecant square x is minus cot x plus c. Now we discussed the formulas of integration of sin x, integration of cos x. So now inna integration of tan x, integration of cot x, integration of secant x, integration of cosecant x, now kalthilla, ಓಕೆನಾ ನೋಡಿಲಿ ನಾವು ಡಿಫ್ರೆನ್ಷಿಯೇಷನ್ ಆಫ್ ಟ್ಯಾನ್ ಎಕ್ಸು ಕಾಟ್ ಎಕ್ಸು ಸೀಕೆಂಡ್ ಎಕ್ಸು ಕೊಸಿಕೆಂಡ್ ಎಕ್ಸ್ ಗೊತ್ತು. ಅದೇ ಥರ ಇಂಟಿಗ್ರೇಷನ್ ಆಫ್ ಟ್ಯಾನ್ ಎಕ್ಸು ಇಂಟಿಗ್ರೇಷನ್ ಆಫ್ ಕಾಟ್ ಎಕ್ಸು ಇಂಟಿಗ್ರೇಷನ್ ಆಫ್ ಸೀಕೆಂಡ್ ಎಕ್ಸು ಇಂಟಿಗ್ರೇಷನ್ ಆಫ್ ಕೊಸಿಕೆಂಡ್ ಎಕ್ಸು ಇದೆ. ಅದ್ಯಾವುದನ್ನು ಕೂಡ ನಾವು ಇಲ್ಲಿ ಬರೆದಿಲ್ಲ, ಇನ್ನು ಸ್ಟಾರ್ಟಿಂಗ್ ಫಾರ್ಮುಲಾಸಲ್ಲಿ ಬರೆದಿಲ್ಲ. ಯಾಕಂತಂದರೆ ಅದು ಆಮೇಲೆ ಬರುತ್ತೆ. ಸೊ ಅದು ಇನ್ನೂ ಸ್ವಲ್ಪ ಕಾನ್ಸೆಪ್ಟ್ ಇದೆ, ಆ ಕಾನ್ಸೆಪ್ಟ್ ಹೇಳಿದ್ಮೇಲೆ ನಿಮಗೆ ಆ ಫಾರ್ಮುಲಾಸ್ನ ಬರಿಬೋದು. ಇಸ್ಕ್ಲಿ ಅರ್ಥ ಆಯಿತಾ? ಸೊ ಅದಕ್ಕೋಸ್ಕರ ಅದು ಬರೆದಿಲ್ಲ. ಸೊ ಇಲ್ಲಿ ನಾವು ಬರೆದಿರೋದು ನೋಡು, ಇಂಟಿಗ್ರೇಷನ್ ಆಫ್ ಸೀಕೆಂಡ್ ಸ್ಕ್ವೇರ್ ಎಕ್ಸ್ ಕೊಸಿಕೆಂಡ್ ಸ್ಕ್ವೇರ್ ಎಕ್ಸ್ ಸೀಕೆಂಡ್ ಎಕ್ಸ್ ಇಂಟು ಟ್ಯಾನ್ ಎಕ್ಸ್ ಕೊಸಿಕೆಂಡ್ ಎಕ್ಸ್ ಇಂಟು ಕಾಟ್ ಎಕ್ಸ್. ಸೊ ಇವು ಬರೆದಿರೋದು, ಓಕೆನಾ? ಇಸ್ ಇಟ್ ಕ್ಲಿಯರ್? ನೆಕ್ಸ್ಟ್, ಸೊ ನೆಕ್ಸ್ಟ್ ವಿಲ್ ಡಿಸ್ಕಸ್ ಸಮ್ ಮೋರ್ ಫಾರ್ಮುಲಾಸ್. ಸೇಮ್ ವಿ ಆರ್ ಕಂಟಿನ್ಯೂಯಿಂಗ್ ಇಯರ್. ಸೊ ಇಯರ್ ವಿ ಆರ್ ರೈಡಿಂಗ್ ಡಿಫ್ರೆನ್ಸಿಯೇಷನ್, ಇಯರ್ ವಿ ಆರ್ ರೈಡಿಂಗ್ ದ ಇಂಟಿಗ್ರೇಷನ್. ವಿ ನೋ ದಟ್ ಡಿಫ್ರೆನ್ಸಿಯೇಷನ್ ಆಫ್ ಲಾಗ್ ಎಕ್ಸ್, ಡಿಫ್ರೆನ್ಸಿಯೇಷನ್ ಆಫ್ ಲಾಗ್ ಎಕ್ಸ್ ಈಸ್ 1/x. ಇಯರ್ ಇಂಟಿಗ್ರೇಷನ್ ಆಫ್ 1/x ಈಸ್ ಲಾಗ್ ಎಕ್ಸ್ ಪ್ಲಸ್ ಸಿ. ಇಂಟಿಗ್ರೇಷನ್ ಆಫ್ 1/x ಈಸ್ ಲಾಗ್ ಎಕ್ಸ್ ಪ್ಲಸ್ ಸಿ. ಇಸ್ ಇಟ್ ಕ್ಲಿಯರ್? ನಾ ಎಗೇನ್ ಡಿಫ್ರೆನ್ಸಿಯೇಷನ್ ಆಫ್ ಇ ಟು ದಿ ಪವರ್ ಆಫ್ ಎಕ್ಸ್, ದ ಡಿಫ್ರೆನ್ಸಿಯೇಷನ್ ಆಫ್ ಇ ಟು ದಿ ಪವರ್ ಆಫ್ ಎಕ್ಸ್ ಈಸ್ ಇ ಟು ದಿ ಪವರ್ ಆಫ್ ಎಕ್ಸ್, ದ ಇಂಟಿಗ್ರೇಷನ್ ಆಫ್ ಇ ಟು ದಿ ಪವರ್ ಆಫ್ ಎಕ್ಸ್ ಈಸ್ ಇ ಟು ದಿ ಪವರ್ ಆಫ್ ಎಕ್ಸ್ ಪ್ಲಸ್ ಸಿ. ಇಸ್ ಇಟ್ ಕ್ಲಿಯರ್? ಸೊ ದ ಡಿಫ್ರೆನ್ಸಿಯೇಷನ್ ಆಫ್ ಲಾಗ್ ಎಕ್ಸ್ ಇಸ್ 1/x, ಇಂಟಿಗ್ರೇಷನ್ ಆಫ್ 1/x ಇಸ್ ಲಾಗ್ ಎಕ್ಸ್. ಲೈಕ್ ದ ಡಿಫ್ರೆನ್ಸಿಯೇಷನ್ ಆಫ್ ಇ ಟು ದಿ ಪವರ್ ಆಫ್ ಎಕ್ಸ್ ಇಸ್ ಇ ಟು ದಿ ಪವರ್ ಆಫ್ ಎಕ್ಸ್. ಸೊ ಇಂಟಿಗ್ರೇಷನ್ ಆಫ್ ಇ ಟು ದಿ ಪವರ್ ಆಫ್ ಎಕ್ಸ್ ಇಸ್ ಇ ಟು ದಿ ಪವರ್ ಆಫ್ ಎಕ್ಸ್ ಪ್ಲಸ್ ಸಿ. ಎಕ್ಸ್ಪೊನೆನ್ಷಿಯಲ್ನ ಇಂಟಿಗ್ರೇಷನ್ ಮಾಡಿದ್ರು, ಡಿಫ್ರೆನ್ಸಿಯೇಷನ್ ಮಾಡಿದ್ರು, ಏನು ಮಾಡಿದ್ರು ಕೂಡ ಅದು ಏನು ಚೇಂಜ್ ಆಗೋದಿಲ್ಲ. ಸೇಮ್ ಆ್ಯಸ್ ಇಟ್ ಈಸ್, ಇಟ್ ರಿಮೈನ್ಸ್ ಸೇಮ್ ಆ್ಯಸ್ ಇಟ್ ಈಸ್ ಲೈಕ್ ದಟ್ ಓನ್ಲಿ, ಓಕೆನಾ? ನಾವು ನೆಕ್ಸ್ಟ್ ಡಿಫ್ರೆನ್ಸಿಯೇಷನ್ ಆಫ್ ಸೈನ್ ಇನ್ವರ್ಸ್ ಎಕ್ಸ್ 1/√(1 − x²), ಡಿಫ್ರೆನ್ಸಿಯೇಷನ್ ಆಫ್ ಕಾಸ್ ಇನ್ವರ್ಸ್ ಎಕ್ಸ್ −1/√(1 − x²). ಇಸ್ ಇಟ್? ಸೊ ವಿ ನೋ ದಟ್ ದ ಡಿಫ್ರೆನ್ಸಿಯೇಷನ್ ಆಫ್ ಸೈನ್ ಇನ್ವರ್ಸ್ ಎಕ್ಸ್ ಈಸ್ 1/√(1 − x²), ದ ಡಿಫ್ರೆನ್ಸಿಯೇಷನ್ ಆಫ್ ಕಾಸ್ ಇನ್ವರ್ಸ್ ಎಕ್ಸ್ ಈಸ್ −1/√(1 − x²). ಇವೆರಡೂ ಸೇರಿಸಿ ಬರೀತೀನಿ ನೋಡಪ್ಪ. ಇಂಟಿಗ್ರೇಷನ್ ಆಫ್ 1/√(1 − x²) ಇಂಟು ಡಿ ಎಕ್ಸ್ ಈಸ್ ಈಕ್ವಲ್ ಟು ಸೈನ್ ಇನ್ವರ್ಸ್ ಎಕ್ಸ್ ಪ್ಲಸ್ ಸಿ ಆರ್ −cos(1 − x+c). ಸೈನ್ ಇನ್ವರ್ಸ್ ಎಕ್ಸ್ ಪ್ಲಸ್ ಸಿ ಆರ್ −cos(1 − x+c). ನೆಕ್ಸ್ಟ್ ಡಿಫ್ರೆನ್ಸಿಯೇಷನ್ ಆಫ್ ಟ್ಯಾನ್ ಇನ್ವರ್ಸ್ ಎಕ್ಸ್ ಈಸ್ 1/√(1 + x²). ಡಿಫ್ರೆನ್ಸಿಯೇಷನ್ ಆಫ್ ಕಾಟ್ ಇನ್ವರ್ಸ್ ಎಕ್ಸ್ ಈಸ್ −1/√(1 + x²). ಓಕೆನಾ? ಸೊ ಇವಾಗ ಇವೆರಡು ಸೇರಿಸಿ ಬರೀತೀನಿ ನೋಡಪ್ಪ. ಇಂಟಿಗ್ರೇಷನ್ ಆಫ್ 1/√(1 + x²) ಈಸ್ ಟ್ಯಾನ್ ಇನ್ವರ್ಸ್ ಎಕ್ಸ್ ಪ್ಲಸ್ ಸಿ
आर माइनस कॉट इनवर्स एक्स प्लस सी ಏನು ಸರ್ ಇದು ಒಂದೊಂದು ಫಾರ್ಮುಲಾಗೆ ಎರಡೆರಡು ಬರೀತಾ ಇದ್ದೀರಾ, ನಾವು ಯಾವಾಗ ಯಾವ್ದು ಬರೀಬೇಕು ಅಂತಂದರೆ ಸೊ ಡಿಪೆಂಡಿಂಗ್ ಅಪಾನ್ ಸಿಚುಯೇಷನ್ ನಾವು ಬರೀತಾ ಹೋಗ್ತೀವಿ, ಸರಿನಾ? ಇಸ್ ಕ್ಲಿಯರ್? ಸೊ ನಮಗೆ ಇದು ಇದು ಬೇಕು ಅಂತಂದರೆ ಇದು ಬರಿತೀವಿ, ಸೈನ್ ಇನ್ವರ್ಸ್ ಎಕ್ಸ್ ಪ್ಲಸ್ ಸಿ ಬೇಕು ಅಂದರೆ ಅದನ್ನು ಬರಿತೀವಿ, ಓಕೆನಾ? ಡಿಪೆಂಡಿಂಗ್ ಅಪಾನ್ ದ ಸಿಚುಯೇಷನ್ ಬರಿತಾ ಹೋಗ್ತೀವಿ. ಸೊ ಎರಡರಲ್ಲಿ ಯಾವ್ದು ಬರೆದ್ರೂ ಕೂಡ ರೈಟ್, ಓಕೆನಾ? ಜಸ್ಟ್ ಮೈನಸ್ ಚೇಂಜ್ ಆಗ್ತಿರೋದಕ್ಕೋಸ್ಕರ ನಾವು ಎರಡೂ ಸೇರಿಸಿ ಒಂದೇ ಫಾರ್ಮುಲಾಗೆ ಬರೀತಾ ಇರೋದು, ಓಕೆನಾ? ಇಸ್ ಇಟ್ ಕ್ಲಿಯರ್? ನೆಕ್ಸ್ಟ್, ಡಿಫ್ರೆನ್ಸಿಯೇಷನ್ ಆಫ್ ಸೆಕೆಂಡ್ ಇನ್ವರ್ಸ್ ಎಕ್ಸ್ ಇಸ್ ಈಕ್ವಲ್ ಟು 1/x ಇಂಟು ರೂಟ್ ಆಫ್ ಎಕ್ಸ್ ಸ್ಕ್ವೇರ್ ಮೈನಸ್ ಒನ್ ಡಿಫ್ರೆನ್ಸಿಯೇಷನ್ ಆಫ್ ಕೊಸಿಕೆಂಟ್ ಇನ್ವರ್ಸ್ ಎಕ್ಸ್ ಇಸ್ ಈಕ್ವಲ್ ಟು ಮೈನಸ್ 1/x ಇಂಟು ರೂಟ್ ಆಫ್ ಎಕ್ಸ್ ಸ್ಕ್ವೇರ್ ಮೈನಸ್ ಒನ್. ಸೊ ಇವಾಗ ಇವೆರಡೂ ಸೇರಿಸಿ ಬರೆದ್ರೆ ಇಯರ್ ಇಂಟಿಗ್ರೇಷನ್ ಆಫ್ 1/x ಇಂಟು ರೂಟ್ ಆಫ್ ಎಕ್ಸ್ ಸ್ಕ್ವೇರ್ ಮೈನಸ್ ಒನ್ ಇಂಟು ಡಿ ಎಕ್ಸ್ ಇಸ್ ಈಕ್ವಲ್ ಟು ಸೀಕೆಂಟ್ ಇನ್ವರ್ಸ್ ಎಕ್ಸ್ ಪ್ಲಸ್ ಸಿ ಆರ್ ಮೈನಸ್ ಕೊಸಿಕೆಂಟ್ ಇನ್ವರ್ಸ್ ಎಕ್ಸ್ ಪ್ಲಸ್ ಸಿ. ಇಸ್ ಕ್ಲಿಯರ್? ಸೊ ನಥಿಂಗ್ ಚೇಂಜ್ ಇಯರ್, ಸರಿನಾ? ಎರಡರಲ್ಲಿ ಯಾವ್ದನ ಫಾರ್ಮುಲಾ ಬರಿಬೋದು, ಸರಿನಾ? ಡಿಪೆಂಡಿಂಗ್ ಅಪಾನ್ ದ ಸಿಚುಯೇಷನ್ ನಾವು ಬರಿತಾ ಹೋಗ್ತೀವಿ. ಇಸ್ ಕ್ಲಿಯರ್? ಇಸ್ ಇಟ್ ಓಕೆ? ನಾ ನೆಕ್ಸ್ಟ್, ಡಿಫ್ರೆನ್ಸಿಯೇಷನ್ ಆಫ್ ಎ ಟು ದಿ ಪವರ್ ಆಫ್ ಎಕ್ಸ್. ವಾಟ್ ಇಸ್ ದ ಡಿಫ್ರೆನ್ಸಿಯೇಷನ್ ಆಫ್ ಎ ಟು ದಿ ಪವರ್ ಆಫ್ ಎಕ್ಸ್? ಇಸ್ ಎ ಟು ದಿ ಪವರ್ ಆಫ್ ಎಕ್ಸ್ ಇಂಟು ಲಾಗೆ. ಎ ಟು ದಿ ಪವರ್ ಆಫ್ ಎಕ್ಸ್ ಇಂಟು ಲಾಗೆ. ಸೊ ಅದೇ ಥರನೇ ದ ಇಂಟಿಗ್ರೇಷನ್ ಆಫ್ ಎ ಟು ದಿ ಪವರ್ ಆಫ್ ಎಕ್ಸ್ ಈಸ್ ಎ ಟು ದಿ ಪವರ್ ಆಫ್ ಎಕ್ಸ್ ಬೈ, ಈ ಲಾಗೆ ಕಾನ್ಸ್ಟೆಂಟ್ ಅಲ್ಲ, ಈ ಕಡೆ ಹೋಗುತ್ತೆ, ಎ ಟು ದಿ ಪವರ್ ಆಫ್ ಎಕ್ಸ್ ಬೈ ಲಾಗೆ ಪ್ಲಸ್ ಸಿ ಈ ಥರ ಬರುತ್ತೆ. ಇಸ್ ಇಟ್ ಕ್ಲಿಯರ್? ಇಸ್ ಇಟ್ ಓಕೆ? ಸೊ ದೀಸ್ ಆರ್ ದ ಫಾರ್ಮುಲಾಸ್, ಇಂಪಾರ್ಟೆಂಟ್ ಫಾರ್ಮುಲಾಸ್ ಆಫ್ ಎನ್ ಇಂಟಿಗ್ರೇಷನ್. ಸೊ ಟೇಕ್ ಎ ಸ್ಕ್ರೀನ್ ಶಾಟ್ ಆಫ್ ದಿಸ್ ಆ್ಯಂಡ್ ಕಾಪಿ ಟು ಯುವರ್ ನೋಟ್ಸ್. ಇಸ್ ಕ್ಲಿಯರ್? ಸೊ ಹಾಂ, ಸೊ ಚೆನ್ನಾಗಿ ನೀವು ಫಾರ್ಮುಲಾಸ್ನ ಕಲಿತಾ ಹೋಗಬೇಕು, ಸರಿನಾ? ಫಾರ್ಮುಲಾಸ್ ಚೆನ್ನಾಗಿ ಕಲಿತ್ರೆ ನಿಮಗೆ ಈಸಿ ಆಗ್ತಾ ಹೋಗುತ್ತೆ, ಓಕೆನಾ? ಇಸ್ ಕ್ಲಿಯರ್? ಸೊ ಐ ಹೋಪ್ ಯು ಪೀಪಲ್ ಆರ್ ಎಂಜಾಯಿಂಗ್ ದ ಕ್ಲಾಸ್. ಸೊ ನಿಮಗೆ ಫಾರ್ಮುಲಾಸ್ನೆಲ್ಲ ನಿಮ್ಗೆ ಈಸಿ ಅನಿಸುತ್ತೆ, ಸರಿನಾ? ಚೆನ್ನಾಗಿ ನೀವು ರಿವಿಷನ್ ಮಾಡಬೇಕು. ಯು ವಾಂಟ್ ಟು ರಿವೈಸ್ ಆಲ್ ದ ಫಾರ್ಮುಲಾಸ್ ವಾಟ್ ಐ ಗಿವನ್ ಟುಡೇ ಕ್ಲಾಸ್. ಸೊ ಇವತ್ತೇನು ಕ್ಲಾಸ್, ಇವತ್ತು ಕ್ಲಾಸ್ ಏನು ಮಾಡಿದ್ವೋ, ಈ ಕ್ಲಾಸಲ್ಲಿ ನಾವೇನೇನು ಬರೆದಿದ್ದೀವೋ ಫಾರ್ಮುಲಾಸು, ಇವನ್ನೆಲ್ಲನೂ ಕೂಡ ನೀವು ಕ್ಲೀನಾಗೆ ಕಲಿತಾ ಹೋಗಿ. ಇಸ್ ಕ್ಲಿಯರ್? ನಾವು ನೋಡಿದೆ ಇಯರ್ ದ ಇಂಟಿಗ್ರೇಷನ್ ಆಫ್ 1/x ಇಂಟು ಡಿ ಎಕ್ಸ್ ಈಸ್ ಲಾಗ್ ಎಕ್ಸ್ ಪ್ಲಸ್ ಸಿ. ಸೊ 1/x ಮೀನ್ಸ್ ವಾಟ್? ಎಕ್ಸ್ ಟು ದಿ ಪವರ್ ಆಫ್ ಮೈನಸ್ ಒನ್. ನಾನು ನಿಮ್ಗೆ ಆಲ್ರೆಡಿ, ಸೊ ಇಲ್ಲಿ ಈ ಫಾರ್ಮುಲಾ ಬರೀಬೇಕಾದ್ರೆ ಎನ್ ಈಸ್ ನಾಟ್ ಈಕ್ವಲ್ ಟು ಮೈನಸ್ ಒನ್ ಅಂತ ಬರೆದೆ. ಇಫ್ ಎನ್ ಈಸ್ ಈಕ್ವಲ್ ಟು ಮೈನಸ್ ಒನ್, ಸೊ ಎಕ್ಸ್ ಟು ದಿ ಪವರ್ ಆಫ್ ಮೈನಸ್ ಒನ್ ಈಸ್ 1/x, ಇಂಟಿಗ್ರೇಷನ್ ಆಫ್ 1/x ಈಸ್ ಲಾಗ್ ಎಕ್ಸ್. ಸೊ ಅದೇ ಫಾರ್ಮುಲೇನೇ ಅಲ್ಲಿ ಬರೆದಿರೋದು, ಓಕೆನಾ? ಇಸ್ ಕ್ಲಿಯರ್? ಸೊ ದೀಸ್ ಆರ್ ದ ಫಾರ್ಮುಲಾಸ್ ಆಫ್ ಎನ್ ಇಂಟಿಗ್ರೇಷನ್. ಸೊ ಟೇಕ್ ಎ ಸ್ಕ್ರೀನ್ ಶಾಟ್ ಆಫ್ ದಿಸ್ ಆ್ಯಂಡ್ ಕಾಪಿ ಟು ಯುವರ್ ನೋಟ್ಸ್. ಸೊ ಇಯರ್, ಸೊ ಯು ಹ್ಯಾವ್ ಎ ಇನ್ ದ ಇಂಟಿಗ್ರೇಷನ್, ಇನ್ ದ ಇಂಟಿಗ್ರೇಷನ್. ಸೊ ಇಟ್ ಈಸ್ ಎ ಫಸ್ಟ್ ಸೆಟ್ ಆಫ್ ಫಾರ್ಮುಲಾಸ್, ಈ ವಿನ್ ನ ಫಸ್ಟ್ ಸೆಟ್ ಆಫ್ ಫಾರ್ಮುಲಾಸ್, ಇಟ್ ಈಸ್ ಅ ಬಿಗಿನಿಂಗ್. ಸೊ ಇನ್ ದ ಇಂಟಿಗ್ರೇಷನ್ ವಿ ಹ್ಯಾವ್ ಎ ಸೋ ಮೆನಿ ಫಾರ್ಮುಲಾಸ್. ಇನ್ನು ಮುಂದಕ್ಕೆ ಹೋಗ್ತಾ ಹೋಗ್ತಾ ನಮ್ಗೆ ಇನ್ನೂ ತುಂಬ ಫಾರ್ಮುಲಾಸ್ ಬರ್ತಾ ಹೋಗುತ್ತೆ. ವಿಲ್ ಡಿಸ್ಕಸ್ ಇನ್ ಅಪ್ಕಮಿಂಗ್ ಕ್ಲಾಸಸ್, ಸರಿನಾ? ನೆಕ್ಸ್ಟ್ ಬರೋ ಕ್ಲಾಸಸ್ಸಲ್ಲಿ ನಾವು ಅದನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ, ಓಕೆನಾ? ಸೊ ಟೇಕ್ ಎ ಸ್ಕ್ರೀನ್ ಶಾಟ್ ಆಫ್ ದಿಸ್ ಆ್ಯಂಡ್ ಕಾಪಿ ಟು ಯುವರ್ ನೋಟ್ಸ್. ಸೊ ವಿಲ್ ಮೀಟ್ ಇನ್ ನೆಕ್ಸ್ಟ್ ಕ್ಲಾಸ್. ಸೊ ಟೇಕ್ ಕೇರ್, ಬಾಯ್.